ಹರಿಯ ತುಂಬಿ ನಿಂತ ನನ್ನಂತ ಎಷ್ಟು ಜನ ಹೆಣ್ಣು ಮಕ್ಕಳ ಮಾನಭಂಗ ಮಾಡಿರುವಳು. ಅವನನ್ನ ಬಟ್ಟ ಹಾಕುವ ಶೂರ ನೀನೊಬ್ಬನೇ. ಅದು ಅಲ್ಲದೆ ನಮ್ಮಣ್ಣನ ಶ್ರೀಮಂತಿಕೆಯಲ್ಲಿ ಬದುಕೋದಕ್ಕಿಂತ ನಿಮ್ಮಂತ ಬಡವನ ಕೈ ಹಿಡಿದು ಈ ಸಮಾಜದಲ್ಲಿ ಒಂದು ಒಳ್ಳೆ ಹೆಣ್ಣಾಗಿ ಬಾಳ್ತೀನಿ. ಇಲ್ಲ ಅಂತೆ ಈ ಮಾತನ್ನ ನಡೆಸ್ಕೊಡಿ. ಈ ನಿನ್ನ ಮಾತು ಕೇಳಿ ನನಗೆ ನಗು ಬರ್ತಾ ಇದೆ. ಯಾಕೆಂದ್ರೆ ಚಿಗುರುವ ಬಳಿಯಲ್ಲಿ ಚೂಟು ಚಿನ್ನುವ ಜನಕ್ಕೆ ಕುರಿನಿ ಹಿಂಡಿನಲ್ಲಿ ಬೆಳೆದವಳು ನೀನು. ನಿನಗೆ ಕರುಣೆ ಎಲ್ಲಿಂದ ಬರಬೇಕು? ಸಮರ್ಥ್, ಕಾಯ ವಾಚ ಮನಸ್ಸು ಸ್ವಚ್ಛಂದವಾಗಿರುವವರಿಗೆ ಇಂಥ ಮಾತುಗಳು ಸಹಜವಾಗಿಯೇ ಬರುತ್ತವೆ. ಅದು ಅಲ್ಲದೆ ನಿಮಗೂ ನಮ್ಮಣ್ಣನಿಗೂ ಜಗಳವಾಗಿತ್ತು. ನಾನು ನಿಮ್ಮನ್ನ ಕೂಡೋ ತವಕದಿಂದ ನನ್ನ ಮನೆ ಬಿಟ್ಟು ಬಂದಿದ್ದೇನೆ. ಅಬಲೆಯಾಗಿರುವ ನನಗೆ ರಕ್ಷಣೆ ನೀಡಿ. ಈ ನಿನ್ನ ಮಾತು ಕೇಳಿ ಶ್ರೀರಾಮನಂತೆ ಕಾಡಿಗೆ ಹೋಗಲು ಇಲ್ಲ ರಾವಣನಂತೆ ತಲೆ ಕೊಡಬೇಕು, ಒಂದು ಅರಿಯದು. ತಪ್ಪಾಗಿ ತಿಳಿದುಕೊಳ್ಬೇಡಿ ಸಮರ್ಥ್. ನಿಮ್ಮ ಮನೆತನದ ಸೊಸೆಯಾಗಿ ಮನೆತನದ ಸಿರಿಯಾಗಿ ಬರುವೆ. ಬಾಳೆಂಬ ಚಂದಿರನ ಬೆಳಕಾಗಿ ನಿಮ್ಮ ಹೃದಯದಲ್ಲಿ ಗೂಡು ಕಟ್ಟುವ ಆಸೆ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ. ಭಾಗ್ಯ, ನಾನು ಮೊದಲೇ ಬಡವ, ನೀನು ಶ್ರೀಮಂತ ಮನೆತನದ ಹೂವು. ನೀನು ಶ್ರೀಮಂತಿಕೆ ಸುಪ್ಪತ್ತಿಕೆಯಲ್ಲಿ ಬೆಳೆದ ಹೆಣ್ಣು. ನನ್ನ ಜೊತೆ ಬಂದರೆ ನೂರಾರು ಕಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ, ಹಲವಾರು ನೋವುಗಳನ್ನು ಅನುಭವಿಸಬೇಕಾಗುತ್ತದೆ. ಬಡವನಾದ್ರೆ ಏನಾಯ್ತು? ಬಲವಿದೆ, ಛಲವಿದೆ. ಬಡವನಿಂದ ಹೆಣ್ಣಿನ ಬಾಳು ಬೆಳಕು. ಸಮರ್ಥ್, ಒಂದಲ್ಲ ಒಂದು ದಿನ ಹೋಗೋ ಜೀವವಿದು. ಆ ನನ್ನ ತಾಯಿ ಬೆನಕಟ್ಟಿ ದುರ್ಗಮ್ಮನ ಮೇಲೆ ಆಣೆ ಮಾಡಿ ಹೇಳ್ತೀನಿ. ನಿಮಗೆ ಇಷ್ಟವಿದ್ರೆ ನಾನು ನಿಮ್ಮ ಸತಿ ಎಂದು ಸ್ವೀಕಾರ ಮಾಡಿ. ಎದ್ದಿದ್ರೆ ನಾನು ಯಾವುದಾದ್ರೂ ಕೆರೆಯೋ ಬಾವಿನ ನೋಡ್ಕೊತೀನಿ. ಅಯ್ಯೋ ಅಮ್ಮ ದುರ್ಗಾ ಮಾತೆ, ಎಂತ ಕಠಿಣವಾದ ಪರಿಸ್ಥಿತಿಗೆ ನನ್ನನ್ನು ಸಿಲುಕಿಸಿದೆ ಅಮ್ಮ. ನೋಡು ಭಾಗ್ಯ, ನಿನ್ನ ಬಂಧು ಬಳಗವನ್ನೆಲ್ಲ ಬಿಟ್ಟು ಬರಬಹುದು, ಆದರೆ ನಾನು ನಿಂತಿರುವ ನೆಲ ತಾಯಿ ಗಗನವೇ. ಈ ಗಗನವೇ ನನ್ನ ತಂದೆ ಎಂದು, ಈ ಹುಲ್ಲು ಗುಡಿಸಲೇ ನನ್ನ ಮನೆ ಎಂದು ತಿಳಿದು ಬದುಕುತ್ತಿರುವಾಗ ನಿನ್ನಂತ ಬಂಜರದ ಗಳಿಗೆ ಎಲ್ಲಿಂದ ತರಲಿ ಅರಮನೆಯ ಆಸರೆ? ನೋಡಿ ಸಮರ್ಥ್, ಸರ್ಕಾರಿ ನೌಕರನ ಜೊತೆ ಬಾಳೋದಕ್ಕಿಂತ ಮನಸ್ಸಿಗೆ ಮೆಚ್ಚಿದವರ ಜೊತೆ ಬಾಳಿದ್ರೆ ಆ ಹೆಣ್ಣಿನ ಜೀವನ ಸುಖಮಯವಾಗಿರುತ್ತೆ. ಇಲ್ಲ ಅನ್ನದೆ ನನ್ನ ಕೊರಳಿಗೆ ತಾಳಿ ಕಟ್ಟಿ ಮಡದಿ ಅಂತ ಬೇಗ ಸ್ವೀಕರಿಸಿ. ಆಯ್ತು ಭಾಗ್ಯ, ನಿನ್ನನ್ನು ಪತಿಯೆಂದು ಸ್ವೀಕಾರ ಮಾಡಿದ್ದೇನೆ. ಆದರೆ ನನ್ನ ನೂರಾರು ಕನಸುಗಳನ್ನು ಕಟ್ಟಿದ್ದ, ನನ್ನ ಮದುವೆ ಅದ್ದೂರ್ಯವಾಗಿ ಮಾಡಬೇಕೆಂಬ ಕನಸುಗಳು ಕಟ್ಟಿದ್ದ. ಆದರೆ ನನ್ನ ಹೇಗಿದ್ದಾನೋ ಎಲ್ಲಿದ್ದಾನೋ ಒಂದೂ ಗೊತ್ತಿಲ್ಲ. ಭಾಗ್ಯ, ಇದೇ ಈ ಬಡವನಿಟ್ಟ ಸಿಂಧೂರವೆಂದು ಜಾಹೀರಾತವಾಗಲಿ. ಈ ನನ್ನ ಹಣೆಗೆ ಕುಂಕುಮವನ್ನಿಟ್ಟು ಮುತ್ತೈದೆ ಸ್ಥಾನ ನೀಡಿದ್ದೀರಿ. ಅದು ಅಲ್ಲದೆ ಈ ಪಂಜರದ ಗಿಳಿಗೆ ಹಾರಲು ಸ್ವತಂತ್ರ ಕೊಟ್ಟಿದ್ದೀರಿ. ಈಗ ಸೂರ್ಯನ ಬಿಸಿಲಿಗೆ ನನ್ನ ಮನಸ್ಸು ಅರಳಿದಂತಾಯಿತು. ಏ ಹುಚ್ಚಿ, ಒಂದು ಗಂಡು ಒಂದು ಹೆಣ್ಣು ಹೇಗೆ ಸೇರಬೇಕೆಂಬುದು ಮೊದಲೇ ಭಗವಂತ ಸೃಷ್ಟಿ ಮಾಡಿ ಕಳಿಸಿರುತ್ತಾನೆ. ಹಾಗೇ ಆಗುತ್ತದೆ. ನಮ್ಮ ಮುಂದಿನ ಕಾರ್ಯ ಅದನ್ನ ಮುಂದೆ ನೋಡಿದ್ರಾಯ್ತು. ಈಗ ನಿಮ್ಮನ್ನೇ ಕೂಡಿ ನಿಮ್ಮ ಜೊತೆ ಹಾಡಿ ಕುಡಿಬೇಕು ಅನಿಸ್ತಾ ಇದೆ. ಭಾಗ್ಯ, ಸಿಂಗಾರ ಸಿರಿಯೇ ಅಂಗಲಿನಲ್ಲಿ ಬಂಗಾರ ಆಗದ ಮಾಯೇ, ಗಾಂಧಾರಿಯಂತೆ ಕಲ್ಮಚ್ಚಿ ಹೊಂಕನಸ ಅರಸೋ ಚಾಯೇ, ಮಂದಹಾಸ ಆಹಾ ನಲುಮೆಯ ಶ್ರಾವಣ ಮಾಸ, ಸಿರಿಯೇ ಅಂಗಲಿನಲ್ಲಿ ಬಂಗಾರ ಆಗಿದ ಮಾಯೇ, ಕಾದಾರಿಯಲ್ಲೇ ಕಲ್ಮುಚ್ಚಿ ಹೊಲ್ಕನಸ ಅರಸೋ ಚಾಯೇ, ಮಂದಹಾಸ ಆಹಾನಲುಮೆಯ ಶ್ರಾವಣ ಮಾಸ, ಉದದ ಮಾಯಾಗೆ ಮೌನದ ಸಾರಾಗೆ ಮೋಹಕ ಮಾದರಲ್ಗೆ ಕಣ್ಣ ಅಗಿದಿ ಮುಂಗುರುಳು ಸೋಕೆ
ಮಾತಾಡುವ ಬಲ್ದಾರವೇ ಕಲ್ಗೊಳಿಸಬೇಡ ಹೇಳದೆ ರಸಮಂಜರಿ ರಲ್ಗೇರಿ ನಿನ್ನ ಕಾದಿದೆ ಸಂಜೆಯ ಕಲ್ಲಿನ ಮೇಲೆ ಒಂದು ನಾಚಿದ ನಾಟಿಕೆ ಮುಳ್ಳು ಮನದ ಮಗು ಆಟ ಮಾಡಿದೆ ಮಾಡುವ ಕೊಲ್ಗಾಟವ ಏನೋ ಕೇಳುತ್ತಿದೆ ಸಂಗಾರ ಸಿರಿಯೇ ಅಂಗಲಿನಲ್ಲಿ ಬಂಗಾರ ಆಗಿದ ಮಾಯೇ ಕಾಂದಾರಿ ಇಲ್ದು ಕಲ್ಮುಚ್ಚಿ ಹೊಂಗನಸ ಅರಕು ಚಾಯೇ ಸರ್ಕಾರದ ಶೋಭಾನೆಯ ಕಲ್ನಾರ ನೀನು ಹಾಡಿದೆ ಸೌಗಂಧದ ಸುಳಿಯಾಗಿಡಿ ಲಲ್ಲದೆಗೆ ಬೇಲಿ ಹಾಕಿದೆ ಸಂಜೆಯ ಕಲ್ಲೆಯ ಮೇಲೆ ಒಂದು ನಾಚಿದೆ ನಾಟಿಕೆ ಮೂಡು ಮನದ ಮಗು ಆಟ ಮಾಡಿದೆ ಮಾಡುವ ಕೊಂಗಾಟವ ಸುಂದರವಾದ ಚೂಡಿಲ್ಲ ಕಣ್ಣ ಮುಂದೆ ಮನಸ ಬಂದಿಲ್ಲ ಏ ಮಂದಹಾಸ ಆಹಾಲುಮೆಯ ಶ್ರಾವಣ ಮಾಸ ಭಾಗ್ಯ ಏನು ನಿನ್ನ ಅವಿವೇಕಿತನ ಈ ಚೆಲುವಿನಲ್ಲಿ ನಾನೇ ಸುಂದರವತಿ ಎಂದು ಸಿಕ್ಕ ಸಿಕ್ಕ ಗಂಡಸರ ಜೊತೆಯಲ್ಲಿ ಹಾಡಿ ಕುಣಿಯಲು ಬಂದಿರುವೆ ಈ ಸುಂದರವಾದ ವನಕ್ಕೆ ಇಡೀ ಊರಿನ ಜನರು ನನ್ನನ್ನು ನೋಡಿ ತಲೆ ತಗ್ಗಿಸುತ್ತಿರುವ ಅವರ ಮುಂದೆ ನನ್ನನ್ನು ತಲೆ ತಗ್ಗಿಸೋ ಹಾಗೆ ಮಾಡಿಬಿಟ್ಟಲ್ಲಮ್ಮ ಈ ಬಿಕಾರಿಯೊಡನೆ ಹಾಡಿ ಕುಣಿಯಲು ನಾಚಿಕೆ ಆಗುವುದಿಲ್ಲವೇ ನಿನಗೆ ಅಲ್ವಾ ತಂಗಿ ಭಗವ ಸುಂದರ ಅಂತ ನೀನು ಸೌಂದರ್ಯ ನೋಡಿ ನಿಮ್ಮ ಅಣ್ಣನ ಅಧಿಕಾರ ಏನು ನಿಮ್ಮ ಅಣ್ಣನ ಡಿಮಾಂಡ್ ಏನು ಸೌಂದರ್ಯ ಹೋಗಿ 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 ದಿಕ್ಕಿದ್ದವನ ಕೈ ಹಿಡ್ದದಲ್ವ ಹೋಗಿ ಹೋಗಿ ಬೆಂಕಿಯಾಗಿ ಸುಟ್ಟದೀನಿ ನಿನಗೆ ಯಾಕೆ ಬೇಕವಾ ಇದು ಏಕಂತ್ರಿ ಇವನಿಗೆ ರೂಪ ಇಲ್ಲದಿರಬಹುದು ಹಣ ಇಲ್ಲದಿರಬಹುದು ಇವನಿಗೆ ಮಣಿಯೂ ಇಲ್ಲದಿರಬಹುದು ಆದ್ರೆ ಅವನ ಗುಣ ಬಂಗಾರ ಬಂಗಾರವನ್ನ ಎಷ್ಟೇ ಕರಗಿಸಿದ್ರು ಕೂಡ ಅದು ತನ್ನ ಬಣ್ಣವನ್ನ ಹೇಗೆ ಕಡಿದುಕೊಳ್ಳಬೇಕು ಹಾಗೆ ಯಾವಾಗ ನನ್ನ ಕರುಳಿಗೆ ಅರಸಿಲ್ಲದ ದಾರವನ್ನ ಕಟ್ಟಿದ್ನೋ ಆಗ ಇವನೇ ನನ್ನ ಗಂಡನಾದ ಇವನೇ ನನ್ನ ಗಂಡ ತಂಗಿ ಭಾಗ್ಯ ಈ ನಿಮ್ಮ ಅಣ್ಣನ ಎದುರೆ ಇದೇನು ನಿನ್ನ ಅವಿವೇಕಿತನದ ಮಾತು ಈ ಬೀದಿ ಬಿಕಾರಿ ಒಡನೆ ಕೈ ಹಿಡಿದಿದ್ದೆ ಆದರೆ ನಿನ್ನ ಬದುಕು ಸೂತ್ರವಿಲ್ಲದ ಗಾಳಿಪಟ ಆಗುತ್ತದೆ ಅಣ್ಣ ಬಡವನಿರಲಿ ಶ್ರೀಮಂತನಿರಲಿ ಈ ಭೂಮಿ ಮೇಲೆ ಹುಟ್ಟಿದ ಪ್ರತಿಯೊಂದು ಜೀವಿಗೂ ರಕ್ತ ಒಂದೇ ತಿನ್ನೋ ಅನ್ನ ಒಂದೇ ಈ ಭೂಮಿ ಮೇಲೆ ಯಾರು ಬಡವರು ಅಲ್ಲ ಯಾರು ಶ್ರೀಮಂತರು ಅಲ್ಲ ಸದ್ಗುಣವಾಗಿ ನಿಷ್ಠೆಯಿಂದ ಪ್ರತಿಯೊಬ್ಬರ ಕಷ್ಟದಲ್ಲಿ ಭಾಗಿಯಾಗ್ತಾನಲ್ಲ ಅವನು ನಿಜವಾದ ಶ್ರೀಮಂತ ಭಾಗ್ಯ ನನಗೆ ನೀನು ಬುದ್ಧಿವಾದ ಹೇಳಲು ಬರಬೇಡ ಈ ಎಂದಲ ಕೂಳು ತಿಂದು ಬದುಕುವ ನಾಯಿ ಈ ಬೀದಿ ಬಿಕಾರಿ ಒಡನೆ ಕೈ ಹಿಡಿದಿದೆ ಆದರೆ ನಿನ್ನ ಬದುಕು ಸೂತ್ರವಿಲ್ಲದ ಗಾಳಿಪಟ ಆಗುತ್ತದೆ ನೋಡು ತಂಗಿ ಸೂರ್ಯನು ಇನ್ನೂ ಮುಳುಗಿಲ್ಲ
ಆ ಸೂರ್ಯನು ನಾಚುವಂತ ವರನ್ನು ತಂದು ನಿನಗೆ ಮದುವೆ ಮಾಡುತ್ತೇನೆ. ನನಗೆ ಹಚ್ಚರ ಹೇಳುವ ಹುಚ್ಚು ನಾಯಿ, ನಾಲಿಗೆಗೆ ಲಗಾಮಿಲ್ಲದಂತೆ ಮಾತನಾಡುತ್ತಿರುವೆಯಲ್ಲ. ಸುಮ್ಮನೆ ಹೊರಟು ಹೋದರೆ ಸರಿ. ಇದು ಸೂರ್ಯಚಂದ್ರರು ಜನಿಸಿದ ಭೂಮಿ. ಇಲ್ಲಿ ನ್ಯಾಯಕ್ಕೆ ಬೆಲೆ ಇದೆ ಹೊರತು ಅನ್ಯಾಯಕ್ಕೆ ಬೆಲೆ ಇಲ್ಲ. ಏ ಬಡಪಾಯಿ ಮಗನ ಸಾಮರ್ಥ್ಯ, ಈ ಪುಂಗಿಯ ನಾದಕ್ಕೆ ಸರ್ಪನೆ ಎದಿ ಬೊಟ್ಟಿಗೆ ಹಾಕೊಂಡಿರಬಹುದು, ಆದರೆ ನನ್ನ ಎದುರು ನಿಂತು ಮಾತನಾಡುವ ಧೈರ್ಯ ಬಂದಿತೇನಲೇ ಮಗನೇ ನಿನಗೆ. ಸುಮ್ಮನೆ ಇಲ್ಲಿಂದ ಹೋದರೆ ಸರಿ, ಇಲ್ಲ ಹೋದರೆ ಪರಿಣಾಮ ನೆಟ್ಟಗೆ ಆಗುವುದಿಲ್ಲ. ಇವಳನ್ನು ನಾನೇಕೆ ಕೈ ಬಿಟ್ಟು ಹೋಗಬೇಕು? ಇವಳು ಈಗ ನಿನ್ನ ತಂಗಿ ಅಲ್ಲ, ನನ್ನ ಕೈ ಹಿಡಿದ ಸತಿ. ನೀವೇ ಇಲ್ಲಿಂದ ಸುಮ್ಮನೆ ಹೊರಟೋಗಿ. ಏ ಸಾಮರ್ಥ್ಯ, ಲೇ ಸುಮ್ಮನೆ ಏಕೆ ಕಿರ್ಚಾಡುತ್ತೀಯ? ಕತ್ತೆ ಮರು ಮಾತನಾಡದೆ ಸುಮ್ಮನೆ ಹೊರಟು ಹೋದರೆ ಸರಿ. ಹರಕೆಯ ಕೋನದಂತೆ ಓಡಾಡಿಸಿ ಕಡಿದು ಬಿಡಬೇಕಾಗುತ್ತದೆ. ಎಚ್ಚರ. ಲೇ ಸಾಮರ್ಥ್ಯ, ಹೋಗುತ್ತೇನೆ ಸಾಮರ್ಥ್ಯ, ಹೋಗುತ್ತೇನೆ. ಆ ಸೂರ್ಯನು ಇನ್ನೂ ಮುಳುಗಿಲ್ಲ, ಈ ನಾಟಕನು ಮುಕ್ತಾಯ ಆಗಿಲ್ಲ. ಈ ನಾಟಕಕ್ಕೆ ಮುಕ್ತಾಯ ಆಗಬೇಕಾದ್ರೆ ನಿನ್ನನಿಗೊಂದು ಗತಿ ಕಾಣಿಸಿ ಮುಕ್ತಾಯ ಮಾಡುತ್ತೇನೆ. ಸಮರ್ಥ್ಯ, ನನಗೆ ಯಾಕೋ ಭಯವಾಗ್ತಾ ಇದೆ. ಏನು ನನ್ನ ಮಾತು ಕೇಳಿ. ಭಾಗ್ಯ, ಇಂಥ ಗೊಂಟ ಶ್ರೀಮಂತರಿಗೆಲ್ಲ ಹೆದರವನಲ್ಲ ಈ ಸಮರ್ಥ. ನನ್ನ ಅರಮನೆ ನಿಂತಿರೋ ಗುಡಿಸಲಿಗೆ ಹೋಗೋಣ ನಡಿ. ನನ್ನ ಮನೆ ರಂಗಿನ ಅರಮನೆ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಲಲಗಾಗಿ ಆ ದೈವ ನಿನ್ನ ಪಡೆದ ನಲ್ಲೆನಲ್ಲೆ, ಲಲಗಾಗಿ ಆ ದೈವ ನಿನ್ನ ಪಡೆದ ನಲ್ಲೆನಲ್ಲೆ, ಈ ಜೀವನಿನ
ನಿನಗಾಗಿ ಈ ಹೃದಯ ನಿನಗಾಗಿ ಈ ಜೀವ ನಿನಗಾಗಿ ಈ ಹೃದಯ ನಿನಗಾಗಿ ಮ್ಯಾರೇಜ್ ಇಸ್ ಪ್ರಪೋಸಸ್ ಬಟ್ ಗಾಡ್ ಇಸ್ ಬೆಸ್ಟ್ ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ ಓ ನನ್ನ ಶಕುಂತಲೆ ಓ ನನ್ನ ಶಕುಂತಲೆ ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ ಓ ನನ್ನ ಶಕುಂತಲೆ ಓ ನನ್ನ ಶಕುಂತಲೆ ಲಾ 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 ಲಾ